ಎಲ್ಲರಿಗೂ ಗೋಲ್ಡ್ ಮೀಡಿಯಾ ಫ್ಯಾಕ್ಟ್ರಿಗೆ ಸ್ವಾಗತ. ನಾನು ಸುಪ್ರೀತಾ. ಇವತ್ತು ನಾವು ಬಂದಿರುವಂತಹ ಸ್ಥಳ ಶ್ರೀ ಭದ್ರಕಾಳಿ ದೇವಸ್ಥಾನ ಬೆಂಜನಪಗ. ಇವರಿಲ್ಲಿ ಪೂಜೆ ಮಾಡುವಂತಹ ಧರ್ಮದರ್ಶಿ ಹೆಸರು ರಮೇಶ್ ಅಂತ. ನಮಸ್ತೆ ಸರ್. ಈ ಸ್ಥಳದ ಬಗ್ಗೆ, ಇಲ್ಲಿನ ವಿಶೇಷತೆ ಮತ್ತು ಪೂಜೆ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಈ ಸ್ಥಳದ ಬಗ್ಗೆ ಅಂದ್ರೆ, ನಾನು 10ನೇ ಕ್ಲಾಸ್ನಲ್ಲಿ ಇರುವಾಗ ಆರಂಭ ಆದಂತ ಒಂದು ಸಣ್ಣ ಗುಡಿಯಲ್ಲಿ ದೇವಿ ದರ್ಶನದ ಪೂಜೆ ನಡೆಯಿತು. ಈ ಪೂಜೆಯಿಂದ ಭಕ್ತಾದಿಗಳಿಗೆ ಬಹಳ ವಿಶೇಷವಾದ ಎಲ್ಲ ಸಂತೋಷ ಸೌಭಾಗ್ಯ ಸಿಕ್ಕಿ ಅವರು ಒಂದು ದೇವಳದಾಗಿ ನಿರ್ಮಾಣ ಮಾಡಿದರು. ನಿರ್ಮಾಣ ಮಾಡಿ ಸುಧಾರಣ 37 ವರ್ಷ ಆಯಿತು. ಆ 37 ವರ್ಷದ ನಂತರ ಈ ಹೊಸ ದೇವಸ್ಥಾನ ಆಗಬೇಕೆಂಬ ಅಂತಿಮ ತೀರ್ಮಾನ ಎಲ್ಲರದ್ದು ಆಯಿತು. ಅದೇ ಪ್ರಕಾರ ಅವರು ಹೊಸ ದೇವಸ್ಥಾನ ಇದೇ ವರ್ಷದಲ್ಲಿ ನಿರ್ಮಾಣ ಆದಂತ, ಮೇ ತಿಂಗಳಲ್ಲಿ ಆರಂಭ ಆದಂತ ಹೊಸ ದೇವಸ್ಥಾನದ ಈ ಚರಿತ್ರೆ. ಈ ಚರಿತ್ರೆಯಲ್ಲಿ ನಾವು ಆರಂಭದಿಂದ ಈ ಜಾಗದಲ್ಲಿ ಗಣಪತಿಯನ್ನು ಪ್ರತಿಷ್ಠೆ ಮಾಡಿದ್ದೀವಿ. ಅದೇ ಪ್ರಕಾರ ಧರ್ಮಶಾಸ್ತ್ರ ಶಬರಿಮಲೆಯ ಅಯ್ಯಪ್ಪನವರು ಅಯ್ಯಪ್ಪ ಗುಡಿಯನ್ನು ಪ್ರತಿಷ್ಠೆ ಮಾಡಿದರು. ಆಮೇಲೆ ಇಲ್ಲಿ ನಮಗೆ ಈ ಕ್ಷೇತ್ರಕ್ಕೆ ಪಾವನವಾದಂತ ಹೆಜ್ಜೆ ಇಟ್ಟಂತ ದೈವ ಯಾವುದು ಅಂದ್ರೆ ಅಣ್ಣಪ್ಪ ಸ್ವಾಮಿ. ಅದೇ ಪ್ರಕಾರ ಬೀಗ ಹಾಕಿದ ಮುದ್ರೆ, ಆ ಮುದ್ರೆಯ ಒಂದು ದೈವ ಯಾವುದಂದ್ರೆ ಜುಮಾರಿ ಬಂಟ. ಈ ಜುಮಾರಿ ಬಂಟ ಅಂದ್ರೆ ವಿಶೇಷವಾದ ಈ ಸಾನ್ನಿಧ್ಯದ ಒಂದು ದೈವ. ಆ ದೈವದಿಂದಾಗಿ ಆಮೇಲೆ ಕಾಳಬಂಡಸರ ರೂಪದಿಂದ ಗುಳಿಗ ಸಾನ್ನಿಧ್ಯ ಆಯಿತು. ಆಮೇಲೆ ಕಲ್ಲುಟ್ಟಿ ಕಲ್ಕುಡ ಸ್ಥಾನ ಆಯಿತು. ಮಂತ್ರ ದೇವತೆ ಸ್ಥಾನ ಆಯಿತು. ಆರಂಭದಿಂದ ಇದ್ದಂತ ಈ ನಾಗದೇವರ ಸಾನ್ನಿಧ್ಯ, ಇಷ್ಟೆಲ್ಲ ಸಾನ್ನಿಧ್ಯವನ್ನು ತುಂಬಿಕೊಂಡು ಬಂದಂತ ಶ್ರೀ ಭದ್ರಕಾಳಿ ಅಮ್ಮ. ಈ ಭದ್ರಕಾಳಿ ಅಮ್ಮನ ನೆಲೆಯಿಂದ ನಾವು ಇವತ್ತು 41ನೇ ವರ್ಷಕ್ಕೆ ಹೆಜ್ಜೆ ಇಟ್ಟಂತ ಈ ವೇಳೆ. ಈ ವೇಳೆಯಲ್ಲಿ ಭಕ್ತಾದಿಗಳಿಗೆ ಬಹಳ ಅವರು ಎಂತ ಒಂದು ಕಾರ್ಯಕ್ರಮ ನೆನೆಸಿದ್ರು, ಆ ಕಾರ್ಯಕ್ರಮ ಎಲ್ಲ ವಿಷಯಕ್ಕೂ ನೆರವೇರಿಸಿ ಕೊಟ್ಟಂತ ಮಾತಾಯಿ. ದರ್ಶನ ಸೇವೆಯಿಂದ ಭಕ್ತಾದಿಗಳು ವಿಶೇಷವಾದ ಇತಿಹಾಸ ಪ್ರಕಾರ ಆದಂತ ಈ ಪೊಳಲಿಯ ಆಧಾರದ ಈ ಮಾತಾಯಿಯ ಈ ಕ್ಷೇತ್ರ ಭದ್ರಕಾಳಿ. ಈ ಭದ್ರಕಾಳಿ ನೆಲೆಯಿಂದ ಭಕ್ತಾದಿಗಳಿಗೆ ತುಂಬಾ ಪ್ರಯೋಜನ ಆಯಿತು. ಪ್ರಯೋಜನ ಅಂದ್ರೆ ಮಕ್ಕಳಿಲ್ಲದವರಿಗೆ ಮಕ್ಕಳಾಗ್ತದೆ, ಈ ಕುಷ್ಠರೋಗದಿಂದ ಬಂದಂತ ಎಲ್ಲ ವ್ಯಾಧಿಗಳು ನಿವಾರಣೆ ಆಗ್ತದೆ, ಮತ್ತೆ ಯಾವ ಕಷ್ಟ ಕಷ್ಟ ಸಹ ನಿವಾರಣೆ ಆಗುವಂತ ಈ ಪವಿತ್ರ ಕ್ಷೇತ್ರ. ಇವತ್ತಿಗೆ ದರ್ಶನ ಶುರುವಾಗಿ 41 ವರ್ಷ ಆಯಿತು. ಈ 41 ವರ್ಷದಿಂದ ಈ ಬಡ ಕುಟುಂಬದಲ್ಲಿ ನೆಲೆ ನಿಂತ ಈ ಭದ್ರಕಾಳಿಯ ಸೇವೆಯನ್ನು ಮಾಡುತ್ತಾ ನಾವು ಬಂದು ಮಂಗಳವಾರ ಶುಕ್ರವಾರ ಅನ್ನದಾನ ಸಂಪೂರ್ಣ ಭಕ್ತರಿಗೆ ಅನ್ನದಾನ ಕೊಡುಗೆ ಎಲ್ಲ ಆಗ್ತದೆ. ಅದೇ ಪ್ರಕಾರ ಪ್ರತಿ ಜೀವನದಲ್ಲಿ ಬರುವಂತ ಎಂತ ಜಿಗುಪ್ಸೆ, ಮನಸ್ಸಿನಲ್ಲಿ ಎಂತ ನೋವಿದ್ರು ಆ ನೋವೆಲ್ಲ ನಿವಾರಣೆ ಆಗುವಂತ ಪವಿತ್ರ ಕ್ಷೇತ್ರ ಈ ಭದ್ರಕಾಳಿಯ ಕ್ಷೇತ್ರ. ಇದರಲ್ಲಿ ದೂತನಾಗಿ ಉಳಿದನಿದ್ದಾನೆ. ಅದೇ ಪ್ರಕಾರ ನಾವು ಮಾಡುವಂತ ಆಚಾರ ವಿಚಾರದಲ್ಲಿ ಎಲ್ಲ ತಪ್ಪುಗಳನ್ನು ಮನ್ನಿಸುವಂತ ತಾಯಿ. ಮಂಗಳವಾರ ಬೆಳಗ್ಗೆಯಿಂದ ಸಂಜೆ ತನಕ ನಡೆಯಲಿರುವಂತ ಈ ದರ್ಶನ ಸೇವೆ. ಈ ದರ್ಶನ ಸೇವೆಗೆ ಭಕ್ತಾದಿಗಳು ಒಂದು ವಾರಕ್ಕೆ ಒಂದು 300 ಜನ, 2 ದಿವಸದಲ್ಲಿ 300 ಜನರ ಹಾಗೆ ಕೂರ್ತಾ ಇದೆ. ಅದೇ ಪ್ರಕಾರ ನವರಾತ್ರಿ ಅಂದ್ರೆ ಬಹಳ ವಿಶೇಷವಾದ ಸೇವೆ. ಈ ನವರಾತ್ರಿಯಲ್ಲಿ ಕಡಿಮೆ ಅಂದ್ರೆ ನಮಗೆ ಒಂದು 6-7 ಸಾವಿರ ಜನರ ಒಂದು ಕೊಡುಗೆ ಬರ್ತದೆ. ಅದೇ ಪ್ರಕಾರ ಇಲ್ಲಿ ವರ್ಷಕ್ಕೆ ಒಮ್ಮೆ ನಾಗದರ್ಶನ ಸೇವೆ ಇದೆ. ನಾಗರ ಪಂಚಮಿಯ ದಿವಸ ನಾಗ ದರ್ಶನ ಸೇವೆ ಇದೆ. ಆ ಸೇವೆಗೆ ಸಹ ಭಕ್ತಾದಿಗಳೆಲ್ಲ ಒಟ್ಟು ಕೂಡ್ತಾರೆ. ಅದೇ ವರ್ಷದ ಸೇವೆಯ ದಿವಸ ಕೋಳ ನೇಮ ಕೆಂಡ ಸೇವೆ ಮೂರ್ತಿ ಬಳಿ ಅಂತ ಇಲ್ಲಿ ನಡೆಯಲಿರುವಂತ ವಿಶೇಷವಾದ ಸೇವೆ. ದರ್ಶನ ಸೇವೆಯಲ್ಲಿ ವಿಶೇಷತೆ ಏನಂದ್ರೆ, ತಿಂಗಳಿಗೊಮ್ಮೆ ಉರುಳು ಸೇವೆ ಅಂತ ನಡೆದು ಬಂದಂತ ಈ ಜಾಗ. ಈ ಜಾಗದ ಈ ಉರುಳು ಸೇವೆಯಲ್ಲಿ ಎಲ್ಲರ ಒಂದು ಹಣ್ಣುಕಾಯಿ ಮತ್ತೆ ಎಂತ ವಿಶೇಷ ಇದ್ರೂ ಆ ಒಂದು ಕಾಯಿಯಲ್ಲಿ ಎಲ್ಲ ವಿಶೇಷತೆಯನ್ನು ತಾಯಿ ತೋರಿಸಿಕೊಟ್ಟು ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಈ ಕ್ಷೇತ್ರದ ಪವಿತ್ರತೆ ಅಂದ್ರೆ ತಿಂಗಳಿಗೊಮ್ಮೆ ನಾಗನಿಗೆ ವಿಶೇಷವಾದ ತಂಬಿಳೆ ಸೇವೆ. ಅದೇ ಪ್ರಕಾರ ಉರುಳು ಸೇವೆ, ದೈವಗಳಿಗೆ ಅಗೆಳು ಸೇವೆ, ಇದೆಲ್ಲ ನಡೆದು ಬಂದಂತ ಇಷ್ಟರ ತನಕದ ಪುಣ್ಯ ಈ ಮಾತಾಯಿಯ ಕೊಡುಗೆ. ಅದೇ ಪ್ರಕಾರ ಸಮಿತಿಯಿಂದ
ಬಹಳ ಖುಷಿಯಿಂದ ಎಲ್ಲರೂ ಒಗ್ಗಟ್ಟಿನ ದುಡಿದು ಇದೊಂದು ಪವಿತ್ರ ಕ್ಷೇತ್ರವಾಗಿ ಈ ಬೆಂಗನ ಪದವಿಗೆ ನಿರ್ಮಾಣ ಮಾಡಿಕೊಟ್ಟಂತ ಕುಲಕೋಟಿ ಕುಟುಂಬ ಅವರಿವರಂದ ಅಲ್ಲ ಎಲ್ಲರೂ ಒಟ್ಟು ಸೇರಿ ಮಾಡಿದಂತ ಒಂದು 2.5 ಕೋಟಿ ವೆಚ್ಚದಿಂದ ನಿರ್ಮಾಣ ಆದಂತ ಈ ಪುಣ್ಯಕ್ಷೇತ್ರ ಹೊಸ ದೇವಸ್ಥಾನ. ಅದರಿಂದಾಗಿ ಇನ್ನಷ್ಟು ಭಕ್ತಾದಿಗಳಿಗೆ ಶುಭವಾಗಲಿ ಅಂತ ಹೇಳಿ ನನ್ನ ಈ ಮಾತನ್ನು ಮುಗಿಸ್ತೇನೆ. ಥ್ಯಾಂಕ್ ಯು ಸರ್. ಹೀಗೆ ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಗೋಲ್ಡ್ ಫ್ಯಾಕ್ಟರಿ ನ್ಯೂಸ್ ಮೀಡಿಯಾ. ಜೈ ಹಿಂದ್.